ಜಗನ್ಮೋಹಿನಿ ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯ ಪ್ರದಾಯಿನಿ ಪಾವನಿ ಪಾಹಿ ಮಾ ಅಭಯ ಪ್ರದಾಯಿನಿ ಪಾವನಿ ಪಾಹಿ ಮಾ ತ್ರಿಭುವನ ಜನನಿ ಜಗನ್ಮೋಹಿನಿ ಕರುಣಾಕರಿ ಶಂಕರಿ ಪಾರ್ವತಿ ಪರಮೇಶ್ವರಿ ದಯಾಮಯಿ ಕರುಣಾಕರಿ ಶಂಕರಿ ಪಾರ್ವತಿ ಪರಮೇಶ್ವರಿ ದಯಾಮಯಿ ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯ ಪ್ರದಾಯಿನಿ ಪಾವನಿ ಪಾಹಿ ಅಭಯ ಪ್ರದಾಯಿನಿ ಪಾವನಿ ಪಾಹಿ ಮಾ ತ್ರಿಭುವನ ಜನನಿ ಜಗನ್ಮೋಹಿನಿ ಲೋಕದ ಅರ್ಚನಾಮೆಯ ಪೂಜೆಗೆ ನಾವು ಬಂದಿರುವೆವು. ಅದಕ್ಕೆ ನಾನು ಹೂ ಹಣ್ಣುಗಳನ್ನು ತರುವೆನು. ಜಾಗೃತಿಯಾಗಿ ಹೋಗಿ ಬಾ. ಪಾಂಡವರ ಪಟ್ಟಮಹಿಷಿ ದ್ರೌಪದಿಯವರಿಗೆ ಸ್ವಾಗತ ಸುಸ್ವಾಗತ. ದೇವಿ, ನಿನ್ನನ್ನು ರಾಜ್ಯಸಭೆ ಕರೆಸಲು ನಮ್ಮ ಅಣ್ಣನವರ ಆಜ್ಞೆ ಆಗಿದೆ. ಬಾರನ್ನೊಳನೆ. ಮೈದುನ ದುಶ್ಯಾಸನ, ಭಾನುಮತಿಯಂತೆ ನನ್ನನ್ನು ಅತ್ತಿಗೆ ಎಂದು ಕರೆಯದೆ ಈ ರೀತಿ ಏಕವಚನದಲ್ಲಿ ಮಾತನಾಡಿಸುತ್ತಿರುವೆಯಲ್ಲ, ಇದು ಸರಿಯೇ? ನಿನ್ನ ಪ್ರತಿಷ್ಠೆ ನನ್ನಲ್ಲಿ ನಡೆಯೋದು. ದೋಚಿರಲ್ಲಿ ಸೋತ ನಿನ್ನ ಕೋತಿಗಳಿಗೆ ದಾಸರು. ದ್ರೌಪದಿ, ದೋಚಿರಲ್ಲಿ ಸೋತ ಕೋತಿಗಳಿಗೆ ದಾಸರು, ಕೋತಿಗಳಿಗೆ ದಾಸರು, ಕೋತಿಗಳಿಗೆ ದಾಸರು, ಕೋತಿಗಳಿಗೆ ದಾಸರು, ಕೋತಿಗಳಿಗೆ ದಾಸರು. ದೋಚಿರಲ್ಲಿ ಸೋತ ನಿನ್ನ ಕೋತಿಗಳಿಗೆ ದಾಸರು. ಮುಟ್ಟಬೇಡ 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 ಮುಟ್ಟಿದರೆ ಮುಟ್ಟು ಹೋಗುವೆ ಮುಟ್ಟಿದರೆ ಸುಟ್ಟು ಹೋಗುವೆ ಮುಟ್ಟಬೇಡ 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 ಈತನೇ. ರಾಜ್ಯಸಭೆಯಲ್ಲಿ ಇಂದು ನಿನ್ನ ಕಾಯ್ವಾರರು ನೋಡುವೆ. ರಾಜ್ಯಸಭೆಯಲ್ಲಿ ಇಂದು ನಿನ್ನ ಕಾಯ್ವಾರರು ನೋಡುವೆ. ವಾಸಹೀನ ಮಾಡಿ ನಿನ್ನ ಮಾನಭಂಗ ಮಾಡುವೆ. ವಾಸಹೀನ ಮಾಡಿ ನಿನ್ನ ಮಾನಭಂಗ ಮಾಡುವೆ. ಸೋಜಿನಲ್ಲಿ ಸೋತ ನಿನ್ನ ಕೋತಿಗಳಿಗೆ ದಾಸರು, ಕೋತಿಗಳಿಗೆ ದಾಸರು, ಕೋತಿಗಳಿಗೆ ದಾಸರು, ಕೋತಿಗಳಿಗೆ ದಾಸರು, ಕೋತಿಗಳಿಗೆ ದಾಸರು. ಕಾಯ್ವರಾರು ಜಗದೋಳು ಅಬಲೆಯಾದ ನನ್ನನಿಂದು ಕಾಯ್ವರಾರು ಜಗದೋಳು ಮುಟ್ಟಿದರೆ ಸುಟ್ಟು ಹೋಗುವೆ ಮುಟ್ಟಿದರೆ ಸುಟ್ಟು ಹೋಗುವೆ ಮುಟ್ಟಬೇಡ ಈತನೇ ಮುಟ್ಟಬೇಡ
ಮಾತನಾಡಿ. ಹತಾಸದಿಂದ ಕಟ್ಟಿ ಬರುವ ಎಣ್ಣೆ ಚತ್ತರಿನ ಪದಿಗಳು ಬರುವುದೇನು ನೋಡುವೆ. ಚತ್ತರಿನ ಪದಿಗಳ ನಾವದೇನು ನೋಡುವೆ. ಸೋಚಿನಲ್ಲಿ ಸೋತ ನಿನ್ನ ಪದಿಗಳಿಗೆ ದಾಸರು, ಪದಿಗಳಿಗೆ ದಾಸರು, ಪದಿಗಳಿಗೆ ದಾಸರು, ಪದಿಗಳಿಗೆ ದಾಸರು, ಪದಿಗಳಿಗೆ ದಾಸರು. ಸೋಚಿನಲ್ಲಿ ಸೋತ ನಿನ್ನ ಪದಿಗಳಿಗೆ ದಾಸರು, ಪದಿಗಳಿಗೆ ದಾಸರು, ಪದಿಗಳಿಗೆ ದಾಸರು. ದ್ರೌಪದಿ, ನೀನೀಗ ನಮ್ಮ ಸೊತ್ತು, ನಮ್ಮ ಅರಮನೆ ಪರಸಾರಿಕೆ ಬಾಳಂಗಳರೆ. ಗತಿಯ ಶೀಲಕ್ಕೆ ಕೈ ಹಾಕಿ ಸುಮ್ಮನೆ ಸುಟ್ಟು ಬೂದಿ ಆಗಬೇಡ, ಹೊರಟು ಹೋಗು ದುಷ್ಟ. ಬಾರೆ ಎಂದರೆ ಬರುವುದಿಲ್ಲನಷ್ಟು ಸೊಕ್ಕೆ ಬಂದಿದ್ದೇನೆ. ಹೇ ಹೆಣ್ಣೆ, ನೀನೀಗ ಬೆಂಕಿಯ ಮೇಲಿಟ್ಟ ಬೆಣ್ಣೆ ಬಾಳಂಗಳ ರಾಜ್ಯಸಭೆಗೆ ದೂರ ನಿಂತು ಮಾತನಾಡ. ಸೀತಾದೇವಿಯನ್ನು ಬಲತ್ಕರಿಸಲು ಯತ್ನಿಸಿದ ಆ ರಾವಣ ಗತಿ ಏನಾಯಿತೆಂಬುದನ್ನು ಮರೆತೆಯಾ? ಪತಿವ್ರತ ಶಿರೋಮಣಿಯಾದ ಶಚಿದೇವಿಯನ್ನು ಬಯಸಿ ಜಲಂಧರನ ಗತಿ ಏನಾಯಿತು? ಅಹಲ್ಯೆಯನ್ನು ವಂಚಿಸಲು ಯತ್ನಿಸಿದ ಆ ದೇವೇಂದ್ರನ ಗತಿ ಏನಾಯಿತು ಎಂಬುದನ್ನು ಒಮ್ಮೆ ಜ್ಞಾಪಿಸು. ನನ್ನನ್ನು ಮುಟ್ಟಲು ಬಂದರೆ ಇಲ್ಲಿಯೇ ಸುಟ್ಟು ಭಸ್ಮವಾಗಿಬಿಡು. ಸುಮ್ಮನೆ ಹೊರಟು ಹೋಗು. ಏನು ಪತಿವ್ರತೆ? ಒಬ್ಬನ ಕೊರಳಿಗೆ ಮಾಲೆಯನ್ನಾಕಿ ಐವರೊಡನೆ ಲೋಲಾಡುತ್ತಿರುವ ನೀನು, ರಸಿಕಾ ಕ್ರೀಡಾಮಣಿಯಾದ ನೀನು ಪತಿವ್ರತೆಯೇ? ನನ್ನ ಅಪೇಕ್ಷೆಯನ್ನು ಧಿಕ್ಕರಿಸಿ ಮಗವನ್ನು ಸಾಧಿಸಿದರೆ ನಿನ್ನ ಮೂಡಿಯನ್ನು ಜಗ್ಗಿಸಿ ಎಳೆದುಕೊಂಡು ಹೋಗುವೆನು ಭಾವಬಂಧನಕ್ಕೆ. ಬಿಡು ಆಕೆಯನ್ನ. ಕ್ಷಮಿಸಿ ಅತ್ತಿಗೆ, ಇದು ಅಣ್ಣನ ಆಜ್ಞೆಯಾಗಿದೆ. ಪಾರಂಗಣೆ ನಡೀತುತ್ತಿರೋ ಮಗಳೇ. ಇದೆಂತಹ ಅಧರ್ಮದ ಅತ್ಯಾಚಾರ ಇರಲಿ. ಈ ವಿಚಾರವನ್ನು ಅತ್ತೆಯವರಿಗೆ ಹೀಗೆ ತಿಳಿಸಿ ಈ ಅತ್ಯಾಚಾರವನ್ನು ನಿಲ್ಲಿಸುವೆನು. ದ್ರೌಪದಿಯನ್ನು ಸೆಳೆದು ತರಲು ಹೋದ ದುಶ್ಯಾಸನು ಇನ್ನೂ ಬಾರಲೇ ಇಲ್ಲವಲ್ಲ? ಅಣ್ಣ, ನಿಮ್ಮನ್ನು ಹಣಕಿಸಿ ಕೇಕೆ ಹಾಕಿದ ಇವಳನ್ನು ಸೆಳೆದುಕೊಂಡು ಬಂದಿರೋನು. ಇವಳನ್ನು ಕುಣಿಸಲೇ ಅಥವಾ ಇವಳ ಸೀರೆಯನ್ನು ಹೇಳಬಾರಲೆ? ದುಶ್ಯಾಸನ ನಿನ್ನ ಕರಳನ್ನು ಬಗೆದು ರಕ್ತ ಚೆಲ್ಲದೆ ಶಾಂತನಾಗಿ ಇಲ್ಲೋ ಭೀಮಸೇನ, ನಿಂತಲ್ಲ ನಿಲ್ಲು. ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದೆ, ಆದರೆ ನನ್ನ 99 ಮಂದಿ ಸಹೋದರ ಹೊರತಕ್ಕೆ ಸಿಕ್ಕಿ ಪುಡಿ ಪುಡಿ ಆದಿತ್ತು ಜೋಕೆ. ಧರ್ಮವನ್ನು ಧಿಕ್ಕರಿಸಿ ತಮ್ಮಿರೋ. ಅಯ್ಯೋ, ನಿನ್ನ 99 ಮಂದಿ ಸಹೋದರನ್ನು, ನಿನ್ನ ಸಹೋದರ ಸಂದೇಹ ರಕ್ತ ಸಿಂಧೂರವಾಗುವುದು. ಏನವೋ ಭೀಮ, ತಲೆ ತೊರೆದುಡುವೆನು ವೈರ್ಯ, ತಲೆ ಹಾರಿಸುವೆನು ಕುಲವೈರ್ಯ, ತಲೆ ತೊರೆದುಡುವೆನು ವೈರ್ಯ, ತಲೆ ಹಾರಿಸುವೆನು ಕುಲವೈರ್ಯ. ಅದಮ್ಮನ ಹೊದಿಸುವೆ ಮುದಸಿದೆ. ಅದಮ್ಮನ ಹೊದಿಸುವೆ ಮುದಸಿದೆ. ವಿರೋಧಿ ಸುರಾಜು ಮದಾಂತದಿಂದ ಭೀಮ, ವಿರೋಧಿ ಸುರಾಜು ಮದಾಂತದಿಂದ ಸೋಲವೇ ಮರವೇ ಗುರುಕುಲ ನಡೆದೆ, ಸೋಲವೇ ಮರವೇ ಗುರುಕುಲ ನಡೆದೆ. ತಲೆ ತೊರೆದುಡುವೆನು ವೈರ್ಯ, ತಲೆ ಹಾರಿಸುವೆನು ವೈರ್ಯ, ತಲೆ ತೊರೆದುಡುವೆನು ವೈರ್ಯ. ಎಲ್ಲವೋ ಭೀಮ, ಯಾರ ರಕ್ತದಿಂದ ಯಾರು ಕೈ ತೊಳೆದರು ನೋಡಿ ಬನ್ನಿ ನಡೆಯಲಿಗಳು.
ಬಂದಿರಿ ಭೀಮಸೇನ ಸಕಲ ಶಾಸ್ತ್ರದ ಶರದಾರರು ಈ ನನ್ನ ರಕ್ತಾಕ್ಷಿಯೇ ಹಬ್ಬರಿಸಿ ಬಪ್ಪಿರುವ ಈ ಅಕ್ಷಾಯಿ ಸಿಂಹನಾದ ಸುಯೋಧನ ಸಾರ್ವಭೌಮನು ಧಿಕ್ಕರಿಸಿ ನಿಲ್ಲುವ ತಕ್ಷಣ ಅವನು ಈ ಜಗದಲ್ಲಿ ವ್ಯಕ್ತಿಗಳಿಗೆಲ್ಲ ಪಟ್ಟೊಳ್ಳಿ ತೋರಿಸುವ ವ್ಯಕ್ತಿ ಪಟ್ಟುಗಾರ ಈ ಜಗಮೆಲ್ಲ ಭೀಮಸೇನ ಇವನು ಬಾರೋ ಹೆಬ್ಬೇಡಿ ಏಡಿಗಳ ಅರಸ ಧೈರ್ಯತರೆ ಭಾ ಅಲ್ಲವೇ ಇಲ್ಲಿಂದ ಹಾರಿ ಇನ್ನು ಚಂದನಾಳವನ್ನು ಇಳಿದು ಬಿಟ್ಟನೋ ಅದವ ಸಹೋದರ ಭೀಮಸೇನ ಇಲ್ಲಿರುವ ಹಿರಿಯರೇ ನೋಡಿ ತೀರ್ಮಾನಿಸಲಿ ಇವರ ಅವಹೇಳನವನ್ನ. ಪಾಂಚಾಲಿ ನಿನ್ನ ಪತಿಗಳು ಜೂಜಿನಲ್ಲಿ ಸೋತಿದ್ದಾರೆ. ಈ ಕ್ಷಣದಿಂದ ನೀನು ನನ್ನ ತತ್ತು ರಾಣಿವಾಸದಲ್ಲಿ ಇಲ್ಲ ತತ್ತಿನ ಮಗಳಾಗಿಯೋ. ದಿಟ್ಟ ಸ್ತ್ರೀ ಎನ್ನದಿರಿ ನನ್ನನ್ನು. ಈ ರಾಜ್ಯಸಭೆಗೆ ನನ್ನನ್ನು ಎಳೆದು ತಂದ ಮೇಲೆ ಈಗ ನಾನು ಮಾತನಾಡಲೇಬೇಕಾಗಿದೆ. ಧರ್ಮದಲ್ಲಿ ದೃಷ್ಟಿ ಉಳ್ಳವರು ಯಾರಾದರೂ ಇಲ್ಲಿ ಇರುವುದೇ ಸತ್ಯವಾದರೆ ನನ್ನ ಈ ಪ್ರಶ್ನೆಗೆ ಉತ್ತರವನ್ನು ಕೊಡಿ. ತನ್ನನ್ನೇ ತಾನು ಸೋತ ಮೇಲೆ ಧರ್ಮರಾಯರು ನನ್ನನ್ನು ಸೋತದ್ದಾದರೂ ಹೇಗೆ? ಒಂದು ವೇಳೆ ಹಾಗೆ ಸೋತದ್ದೇ ಆದರೂ ಅಬಲೆಯಾದ ಹೆಣ್ಣೊಂದನ್ನು ಈ ರೀತಿ ರಾಜ್ಯಸಭೆಗೆ ತರಿಸಿ ಅಪಮಾನ ಪಡಿಸುತ್ತಿರುವಿರಲ್ಲ, ಇದು ನಿಮ್ಮ ರಾಜರ ನೀತಿಯೇ? ಧರ್ಮವೇ? ನ್ಯಾಯವೇ? ಸಹಿಸೇನೆ ಅಪಮಾನವಾ ಇನ್ನುಳಿಸೆ ಜಗದಿ ಜೀವವಾ. ಸಹಿಸೇನೆ ಅಪಮಾನವಾ ಇನ್ನುಳಿಸೆ ಜಗದಿ ಜೀವವಾ. ಸಹಿಸೇನೆ ಅಪಮಾನವಾ.
ನೀವಾದರೂ ನನ್ನ ಪ್ರಶ್ನೆಗೆ ಉತ್ತರವನ್ನು ಕೊಡಿ. ಏಕೆ ಏಕೆ ಎಲ್ಲರೂ ಮೌನದಿಂದಿರುವಿರಿ? ಹಾಗಾದರೆ ಧರ್ಮದಲ್ಲಿ ದೃಷ್ಟಿ ಉಳ್ಳವರಾರೂ ಇಲ್ಲಿಲ್ಲವೇ? ಇದೇನು ರಾಜಸಭೆಯೋ ಅಥವಾ ಮಧುಪಾನ ಮಂದಿರವೋ? ಪಾಂಚಾಲಿ ಈಗಾಗ ನೀನು ಐವರ ಹೆಂಡತಿಯಾಗಿರುವೆಯ. ಅವರಿಗಿಂತ ನಮ್ಮ ಕೌರವೇಶ್ವರ ನಲಪನಲ್ಲವೇ? ಬೇಗ ಅವನನ್ನು ಆಶ್ರಯಿಸಿ ಹೋಗಿ. ಹೇಳೋ ಕಣ್ಣ, ಸಹೋದರರೇ, ಶಾಂತರಾಗಿ. ನಾವು ಸರ್ವಶಕ್ತ ಹೀನರಾಗಿರು, ಶಾಂತರಾಗಿ. ಸಹೋದರರೇ, ನಾವು ಸರ್ವಶಕ್ತಿ ಹೀನರಾಗಿರು, ಶಾಂತರಾಗಿ. ಸಹೋದರರೇ, ಶಾಂತರಾಗಿ. ಈಗ ಇವರ ನಿರ್ಧಾರ ಸಕಲವನ್ನು ಸಾಧು ನಿಸ್ಸಾಯಕರಾಗಿದ್ದರು. ಅಮ್ಮಿನ ವರ್ತನೆ ಸಹೋದರ ದುಶ್ಶಾಸನ. ಈ ಅಮ್ಮಿನ ಮಕ್ಕಳ ಅಮ್ಮಿ ಅಡಿಗೆ ಹೋಗಲಿ. ತೆರೆದು ಬಿಡುವ ಸೀರೆಯನ್ನು ದಕ್ಷಿಣವಾಗಿ ನಿಲ್ಲುವ ತನಕ. ಎಲ್ಲವ ಎಣ್ಣೆ, ಯಾರನ್ನು ಕರೆವೆ ಕರೆ, ಯಾರು ಬಂದು ಬಿಡಿಸಲು ನೋಡೋದೇ ಬಿಡೋಣ ನಿನ್ನ. ಪರಮೇಶ್ವರ, ಅಬಲೆಯಾದ ನನ್ನನ್ನು ರಕ್ಷಿಸುವವರು ಯಾರೂ ಇಲ್ಲವೇ? ನನ್ನ ಪತಿಗಳಾದರೂ ಜೂಜಿನಲ್ಲಿ ಸೋತು ತಲೆ ತಗ್ಗಿಸಿ ಕುಳಿತಿರುವರು. ಎಲ್ಲಿರುವ ಗುರು ಹಿರಿಯರು ಈತನಿಗೆ ಹೆದರಿ ಸುಮ್ಮನೆ ಕುಳಿತಿರುವರು. ಈ ದುಷ್ಟನು ನನ್ನ ಸೀರೆಯನ್ನು ಸಹಿಯುವಂತೆ. ಒಂದು ವೇಳೆ ಹಾಗೆ ನಡೆದಿದೆಯಾದರೆ ನಾನು ಉಳಿಯುವಿದೆ. ಈ ಜಗದೊಳಗೆ ನನ್ನನ್ನು ರಕ್ಷಿಸುವವರು ಯಾರೂ ಇಲ್ಲವೇ? ಎಲ್ಲರೂ ನನ್ನ ಕೈ ಬಿಟ್ಟಂತಾಯಿತು. ಅಣ್ಣ, ಕೃಷ್ಣ, ವಾಸುದೇವ, ನೀನಾದರೂ ಬಂದು ನನ್ನನ್ನು ರಕ್ಷಿಸಬಾರದೆ? ಕೃಷ್ಣ ಕೃಷ್ಣ ಎಲ್ಲಿರುವ ನಿನ್ನ ಗೋಪಾಲ ಕೃಷ್ಣ, ಕರೆಯ ಆತನೇ ಬಂದು ಬಿಡಿಸಲಿ ನಿನ್ನ ಬಂಧನವನ್ನು. ಅಣ್ಣ, ನಿಲ್ಲುವ ತನಕ ಇವಳ ಸೀರೆಯನ್ನು ಸೆಳೆದು ಬಿಡುತ್ತೇನೆ. ಕೃಷ್ಣ ಕೃಷ್ಣ.
ಪರಮಾತ್ಮ, ಈ ಮಹಾಸತಿಗೆ ವಸ್ತ್ರವನ್ನು ಕೊಟ್ಟು ಕಾಪಾಡಿದ್ದಕ್ಕೆ ನನ್ನ ಪ್ರಣಾಮಗಳು. ದುರ್ಯೋಧನ, ಈಗಲಾದರೂ ಈ ದ್ರೌಪದಿಯನ್ನು ಮರ್ಯಾದೆಯಿಂದ ಕಳುಹಿಸಿಕೊಡು. ದೈವವನ್ನು ಕೊಟ್ಟ ಮಾತ್ರಕ್ಕೆ ನಮ್ಮ ಸೊತ್ತಾಗುವುದನ್ನು ತಪ್ಪಿಸಿದೀವಿ ಏನು? ನೀತಿ ಬರಲ್ಲ, ಇವಳಿಗೆ ನಾನೇ ದೈವ. ಅಂದು ರಾಜತೆಯಾಗದ ಸಭಾಮಂದಿರದಲ್ಲಿ ನಾನು ಜಾರಿ ಬಿಟ್ಟಾಗ ನನ್ನ ಆಚರಣೆಗಳಲ್ಲವೇ ಇಂದು ನನ್ನ ತತ್ತಾಗುವ ತವಿ ಉಳಿಸುವೆನು. ಕೃಪದ ನಂದಿನಿ, ಈಗ ನಿನ್ನ ಭವಿಷ್ಯ ನಮ್ಮ ಕೌರೇಶ್ವರನ ಕೈಯಲ್ಲಿದೆ, ಏನು ಹೇಳುವೆಯ? ಛೀ ದುಷ್ಟನೇ, ಈ ನಿನ್ನ ಕುರುರಾಯನ ಶಿರವನ್ನು ಕಡಿದು ಅವನ ತನಿ ರಕ್ತವನ್ನು ಕುಡಿಯುವನೋ ನನ್ನ ಪತಿ ಭೀಮಸೇನ? ಏನು ನಿನ್ನ ಭೀಮ ನನ್ನನ್ನು ತರಿ ರಕ್ತ ಕುಡಿಯುವನೇ? ಕೋಪದಲ್ಲೂ ಎಷ್ಟೊಂದು ಚಲವೇ! ಪಂಚವರ್ಣದ ಪಾಂಚಾಲಿಗಳಿಗೆ ಅಟ್ಟಾಸದಿ ನೆಟ್ಟಿನೆರೆವ ದಿಟ್ಟತನದ ಈ ರಣರಂಗದ ಕುರುರಾಯನ ಕರವಿಡಿದು ನಕ್ಕು ಚೆರೆದು ಕೇಕೆ ಹಾಕುವ ದೋಟಂಡ ಪ್ರಚಂಡ ಕೌರವೇಶ್ವರನನ್ನು ಕೆಣಕಿ ಕೊಲ್ಲುವ ಮಾತಂತಿರಲಿ ಈ ಉದ್ಯಮಿಸೇಕೆ? ಬಾ, ನನ್ನ ತೊಡೆಯ ಮೇಲೆ ಕುಳಿತುಕೋ. ನಾವಿನ್ನು ಮೌನಿಸಿರುವುದು ಸರಿಯಲ್ಲ. ತೆಗೆದುಕೋ ನಿನ್ನ ಗಾಂಡಿವ. ಗಾಂಡಿವ ಜಯಂತ ಶಬ್ದ ಈ ನೆಮ್ಮದಿಯ ಕಳೆದು ಈ ಕರಾಳ ಕಾಯುವ ಘೋರ ಸಿಂಹ ಸಂಗ್ರಾಮವೇ ನಡೆದುವಾಗಲಿ. ಸಿದ್ಧರಾಗಿದ್ದೇವೆ. ಸಹೋದರೇ ಶಾಂತರಾಗಿ, ನಾವು ಸರ್ವಶಕ್ತ ಹೀನರಾಗಿರು. ಶಾಂತರಾಗಿ ಸಹೋದರೇ, ಶಾಂತರಾಗಿ. ಶಾಂತಿ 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 ಶಾಂತಿಯ ಸಾಗರ ಕಡಗಳೆದು ಶಾಂತಿಯ ಮಾಡಿ ಕೆವಿಡಿ ಉಳಿಬಿಚ್ಚಿ ಕಿವಿ ಕಾಲು ನಿಂತಿರುವಾಗ ಇನ್ನೆಲ್ಲಿಯೇ ಶಾಂತಿ ಧರ್ಮಜ? ಜಡಪಿಡಿ ದೆಚ್ಚಿ ಜಲ ತಂದ ಪರಮ ಸಹಜ ಮುನಿಯ ಮಾನದ ವಸ್ತ್ರವನ್ನು ಕಿತ್ತಸೆಯು ನೆಮ್ಮದಿ ಕಡಲ ಬರೆದು ಈ ಕರಾಳ ಕುರುಬೈರುವ ಕರುಳಿರು ಈ ದುರುಳ ಕಣ್ಣೀರ ಕೇಶಪಾನ ಮಾಡ್ತಾ ಇದ್ದೇವೆ. ನನಗೆ ಶಾಂತಿ. ಅಖಿಲ ಶಾಸ್ತ್ರ ಜನ ವಿದ್ವಾಂಸರು ಗರುಡ ಗಂಧರು ಚಿತ್ತರ ಸೇನಾರಿಗೂ ಬೆಳೆದ ಧನಯುದ್ಧ ಗಡಾ ಪ್ರಾಣಿಗಳು ಈ ತ್ರಿಭುವನವನ್ನು ಒಟ್ಟು ಸೂಳೆಂಬಿಸುವ ಅಖಂಡ ಪ್ರಚಂಡ ಪಾಂಡವ ಕುಮಾರರು ನಾವಿದ್ದುಕೊಂಡು ಸತಿಯ ಸೀರೆಯನ್ನು ಸಹಿಸಿದ್ದರು. ಅಸಹಾಯಕರಾಗಿ ಪರತಗ್ಗಿಸಿ ಕುಳಿತಿದ್ದರೆಂದು ಈ ತ್ರಿಭುವನವೇ ದಕ್ಕು
ಆಸೆ ಪಟ್ಟಿತು. ರಾಣಿ ದುಪದನಂದಿನಿ, ನಿನಗೆ ತೋರಿದ ಈ ಮಾನಗೇಡಿಯ ತೊರೆಯನ್ನು ನನ್ನ ಗದೆಯಿಂದ ನಿನ್ನ ಬಿಡಿದು ಸೀರೆಯನ್ನು ಸೆಲ್ಲ, ಜಡೆ ಬಿಡಿದು ಸೀರೆಯನ್ನು ಸೆಲ್ಲ. ಈ ದುಶ್ಯಾಸನ ಕರಳಂ ಬಡಿದು ರಕ್ತ ಏರದೆ ಈ ಕಣ್ಣಿನ ರುಂಡದೋಳ್ ಇವರ ಕರುಳನ್ನು ಬಗೆದು ರಕ್ತ ಚೆಲ್ಲದೆ ಶಾಂತನಾಗಿರಲಾರೆ. ಈ ಶಕಿನಿಯ ಕೊಂಬನ್ನು ಕಿತ್ತು ಶಾಕಿನಿ ಡಾಕಿನಿಯರಿಗೆ ಹುಲಿ ಒಪ್ಪಿಸುವನು. ಭಯ ಬಿಡು ಪಾಂಚಾಲಿ. ಮೃಗೋದರ ಮುಕುಟ ಮುಕುಟೇಶ್ವರನ ಕಾರಣವಾಮದ ಚಂಡರ ಗೀತೆಯನ್ನು ಈ ತಲದಂಕ ಬಲ್ಲರ ಗುರು ಗರ್ಜಿಸಿ ನೆಲೆಸಿ ನಿಲ್ಲುವನು ಯಾವನು ಈ ಜಗದಲ್ಲಿ? ಕೆಚ್ಚನೆಯ ಗೌರವೇಶ್ವರನ ಹುಚ್ಚು ಕೋಪವನ್ನು ಅಷ್ಟು ಬೆಂಬಿಸುತ್ತದೆ. ಮುಚ್ಚು ಬಾಯಿಯನ್ನ ತುಚ್ಚ ನಿಸ್ಸಾಯಿಕರು ಎಂತ ಪೌರುಷದ ಪ್ರತಿಜ್ಞೆ! ಏನಂದಯ ಕಡುವ ಇದೇ ಸಭಿಕರೇ, ರಾಜಬಂಧುಗಳೇ, ಎಲ್ಲರೂ ಕಿವಿಗೊಟ್ಟು ಕೇಳಿ. ಈ ತೀರ್ಮ ಪ್ರತಿಜ್ಞೆ ಪಂಚವರ್ಷವೇ ಮಾನವ ಅಪಮಾನಪಡಿಸಿದ ಈ ಶಾಸನ ಸರಂಬಯ ಅಲ್ಲದ ರಣದಿ ಪಡೆಸತಿಗೆ ಕೈ ಕೋರಿ ತೊಡೆ ತಟ್ಟಿ ಕರವ ಕೌರವನಿಂದ ಕೊಲ್ಲದೆ ಬಿಡುವ ರಣದಿ ಗುಡಿಗುಡಿಸಿ ಬೋರ್ಗರಿಗೆ ಬರಸಿಡಿದೆ ಬರಲಿ. ಮುಕ್ಕಣ್ಣ ಮುನಿ ಹರಲು ಮುನಿದದ್ದು ನಿಲ್ಲಲಿ. ಈ ಕೌರವರ ನಾಡಿನ ಯುದ್ಧದಲ್ಲಿ ಈ ಕೌರವರ 99 ಮಂದಿ ಸಹೋದರರನ್ನು ನನ್ನ ರಣಾಕ್ಷಾಕ್ಷಿಯಿಂದ ಕುಟ್ಟಿ ಮಸಣದ ಮುಟ್ಟಿ ಮಾಡುವೆ. ಏನವೋ ಹೊಟ್ಟೆವಾಗ ಭೀಮ ಹೆಚ್ಚು ಮಾತನ್ನು ಉಚ್ಚರಿಸಿದೆ. ಇಲ್ಲಿಂದ ಸಾಕು, ನೀನು ಮುಚ್ಚೋ ನಿನ್ನ ಬಾಯಿಯನ್ನು. ಪ್ರತ್ಯಕ್ಷ ಪಾಲಾರ್ಚನೆ, ಮಡಿಯ ತ್ರಿಶೂಲ ಪಾಲಾರ್ಚನೆ. ವಿಶ್ವ ಸೃಷ್ಟಿ ಸಂರಕ್ಷಕ ಭೂತನಾದ ಚತುರ್ಮುಖನೇ ಕೈ ತೊಳೆದು ನಿಲ್ಲಲಿ. ಈ ಕಠೋರ ಕೃತ್ಯವನ್ನು ಎಸಗಿದ ಈ ಕರ್ಣನ ರುಂಡವನ್ನು ನಾನು ಕತ್ತರಿಸದೇ ಬಿಡನು. ಇದೇ ಈ ಪಾರ್ಥನ ಪ್ರತಿಜ್ಞೆ. ಈ ಶಕುನಿಯ ವಂಶವೇ ಭೂಲೋಕದಲ್ಲಿ ಹುಟ್ಟದಂತೆ ಇವನ ದೇಹವನ್ನು ಛಿದ್ರ ಛಿದ್ರವಾಗಿ ನಾನೇ ಕತ್ತರಿಸಿ ಹಾಕುವೆನು. ಇದೇ ಈ ನಕುಲನ ಪ್ರತಿಜ್ಞೆ. ಗೌರವರೇ, ಈ ಇವರ ಪುತ್ರರನ್ನೆಲ್ಲ ನಾನೇ ರಣರಂಗದಲ್ಲಿ ಕತ್ತರಿಸಿ ಹಾಕುವೆನು. ಇದೇ ಈ ಸಹದೇವನ ಪ್ರತಿಜ್ಞೆ. ಋತುರಾಮರಾಜೇಂದ್ರ, ನಿನ್ನ ಮಕ್ಕಳ ಅವಿವೇಕ ಮೇಲೆ ಬೀಳುವುದು. ನೀನು ಸಮಾಧಾನ ಪಡಿಸಿದರೆ ನೀವು ನಡುವೆ ಆಗಬಹುದು. ಬೇಗ ದ್ರೌಪದಿಯನ್ನು ಸಮಾಧಾನ ಪಡಿಸು. ಅವರ ಅಸ್ತ್ರಗಳನ್ನು ಅವರಿಗೆ ಕೊಡಿಸಿಬಿಡಿ. ನನಗೆ ಹೆಚ್ಚೇನು ಬೇಡ. ನನ್ನ ಪತಿಗಳು ಕಳೆದುಕೊಂಡಿರುವ ಆಯುಧಗಳನ್ನು ಅವರಿಗೆ ಹಿಂತೆಗೆಸಿಕೊಟ್ಟರೆ ಸಾಕು. ಶಕುನಿ, ಪಾಂಡವರ ಆಯುಧಗಳನ್ನು ಅವರಿಗೆ ಕೊಟ್ಟು. ರಾಜೇಂದ್ರ, ಈ ಅಲ್ಪಾಯುಧಗಳಿಂದ ಏನು ಪ್ರಯೋಜನ? ನಾವು ಹೇಳಿದಂತೆ ಕೇಳಿದರೆ ಅವರ ರಾಜ್ಯವು ಅವರೇ ಪಡೆಯಬಹುದು. ಸೋತವರ ವಾಗ್ದಾನದಂತೆ 12 ವರ್ಷಗಳ ಕಾಲ ಅರಣ್ಯವಾಸವನ್ನು, 1 ವರ್ಷಗಳ ಕಾಲ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರೆ ಅವರ ರಾಜ್ಯವು ಅವರೇ ಪಡೆಯಬಹುದು. ಅದನ್ನು ಬಿಟ್ಟು ಈ ಪಂಥಗಳೇಕೆ, ಈ ಪ್ರತಿಜ್ಞೆಗಳೇಕೆ ಆಡುವುದಾದರೆ
ಇನ್ನೊಂದು ಬಾರಿ ಹಾಡಿ ಗೆಲ್ಲಲಿ. ಬೇಡ ಅಣ್ಣ, ಬೇಡ, ಖಂಡಿತ ಹಾಡಬೇಡ. ಓ, ಈ ಒಗಳು ಬಂಟರ ಮಾತುಗಳನ್ನು ಕೇಳಿ ಧರ್ಮರಾಯನು ಎದುರು ಬಿಟ್ಟ. ಧರ್ಮರಾಯನು ಶತ ಹೇಳಿ ರಣ ಹೇಳಿ. ಅಯ್ಯೋ, ಈ ಶಬ್ದವನ್ನು ನಾನು ಕೇಳಲಾರೆ. ಪ್ರಾಣವನ್ನಾದರೂ ಬಿಟ್ಟೆನು, ಪಾಂಚಾಲಿಯನ್ನಾದರೂ ಪಣವಾಗಿಡುವೆನು. ಈ ಅವಶ್ಯ ಮಾತುಗಳನ್ನು ನಾನು ಕೇಳಲಾರೆ. ಸಹೋದರರೇ, ಈ ಒಂದೇ ಒಂದು ಆಟಕ್ಕೆ ನನಗೊಂದು ಅವಕಾಶವನ್ನು ಕೊಟ್ಟು ಬಿಡಿ, ನಿಮಗೆ ಅಂಗಲಾಚಿ ಬೇಡಿಕೊಳ್ಳುವೆನು. ಮಾವ, ದೈವೇಚ್ಛೆ ಇದ್ದಂತೆ ಆಗಲಿ, ದಾಳಗಳನ್ನು ಬಿಡಿ. ದಾಳಗಳನ್ನು ಬಿಡಬಹುದೇ ಧರ್ಮನಂದನ? ಆಗಬಹುದು ಮಾವ. ಹಾಗಾದರೆ ಪಂದ್ಯವೆಷ್ಟು? ಮಾವ, 1-3. 1-3. ಅಯ್ಯೋ ಧರ್ಮನಂದನ, ನೀನೇ ಸೋತು ಬಿಟ್ಟೆಯಲ್ಲ. ಈಗ ನೀವೆಲ್ಲರೂ ನಮ್ಮ ಕೌರವ ಸುಯೋಧನ, ತೊಲಗಿಸು ನಿನ್ನ ಈ ಮಾನದ ಭೂತ, ಈ ಶಕುನಿ ಹಾಕಿದ ವೇಷ. ಪಾಂಡವರಿಗೆ ವನವಾಸ, ತದನಂತರ ನಿನ್ನ ಕುರುವಂಶವೇ ಸರ್ವದ ಆ ಪಾಂಡವರ ವಂಶವಯ್ಯ. ಕರ್ಣ, ಈ ತೊಟ್ಟಿನ ಮಕ್ಕಳನ್ನ ಅಮ್ಮಿನಿಂದ ವರ್ತಿಸಿದ ಅಮ್ಮಿನ ಮಕ್ಕಳ ಅಮ್ಮ ಅಡಿಗೆ ಹೋಗಲಿ, ತೊಲಗಿಸ ಬಿಡಿ ಇವರನ್ನ. ಅರಣ್ಯದಲ್ಲಿ ಅನ್ನವಿಲ್ಲದೆ ಅಲಿದಾಡಲಿ. ಇನ್ನು ಈ ವಿಶ್ವಕ್ಕೆಲ್ಲ ಚಕ್ರೇಶ್ವರ ಸಾಮ್ರಾಟ್ ಸುಯೋಧನ. ಸತ್ಯವನ್ನು ಪರಿಪಾಲಿಸಲು ಸಾಮ್ರಾಜ್ಯವನ್ನೆಲ್ಲ ತೊರೆದು ಸತಿ ಸಹೋದರೊಡಗೂಡಿ ತೆರಳುತ್ತಿಹನು ಧರ್ಮಜ. ಧರ್ಮಜ ತೆರಳುತ್ತಿಹನು ಧರ್ಮಜ. ಧರ್ಮಜ ಧರ್ಮಜ ಸ್ವಾಮಿ, ಶ್ರೀಕೃಷ್ಣನ ಪರಮಾತ್ಮನ ದಯೆಯಿಂದ ನಮ್ಮ ಇಬ್ಬರ ವಿವಾಹವಾಯಿತಲ್ಲವೇ? ಇನ್ನು ನಮ್ಮ ದೃಷ್ಟಿ ಪಾರವೇ ಇಲ್ಲದಾಗಿದೆ. ಆಹಾ, ರಾಣಿ ಸಂಗೀತದ ವಾಣಿ ಓ ರಾಣಿ ಸ್ವರ ಸಂಗೀತದ ವಾಣಿ ಓ ರಾಣಿ ಸ್ವರ ಸಂಗೀತ
ಮನ ತನಿಸೆ ಚಿನ್ಮಯ ಗುಣವೇ ನೀ ಮನ ತನಿಸೆ ಚಿನ್ಮಯ ಗುಣವೇ ನೀ ಓ ರಾಣಿ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ ಬಾರನ್ನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿಯೇ ನಯನ ಕಂಗೊಳಿಸುವ ನವಿಲೌಗರಿಯೇ ನಯನ ಕಂಗೊಳಿಸುವ ನವಿಲೌಗರಿಗೆ ಕುಣಿಯುತ್ತವ ರಾಗಕ್ಕೆ ನಲಿಯುತ್ತವ ರಾಗದಿ ಸ್ವರ ಗೀತೆ ಹಾಡಿ ಮೈ ಮರೆಯುವ ಬಾ ಕುಣಿಯುತ್ತ ನಲಿಯುತ್ತ ಜಗವ ನಲಿಸಿ ನಾವು ಹಾಡುವ ಬಾ ಓ ರಾಣಿ ಸ್ವರ ಸಂಗೀತದ ಬಾಣಿ ಓ ರಾಣಿ ಸ್ವರ ಸಂಗೀತದ ಬಾಣಿ ಮನ ತನಿಸೆ ಚಿನ್ಮಯ ಗುಣವೇ ನೀ ಓ ರಾಣಿ ಪ್ರಿಯಾ ಎಂತ ಸೌಂದರ್ಯ ನಡೆಯಂತ ಗಾಂಭೀರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ಅನುರಾಗದ ಬರಸಿಯಾಗಿ ಪ್ರೀತಿಸಿದೆ ಯತಿ ಮೃದುವಾಗಿ ಅನುರಾಗದ ಬರಸಿಯಾಗಿ ಪ್ರೀತಿಸಿದೆ ಯತಿ ಮೃದುವಾಗಿ ಪ್ರಣಯದ ಪ್ರೇಯಸಿ ನೀನಾಗಿ
ನಲ್ಲಿ ಬಾಳಿಗೆ ಬೆಳಕಾದೆ ಪ್ರಣಯದ ಪ್ರೇಯಸಿನಾದೆ ನಲ್ಲಿ ಬಾಳಿಗೆ ಬೆಳಕಾದೆ ಬೆಳಗಿದ ಬಾಳನ್ನು ಸತಿಯಾಗಿ ಎಂತ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತ ಸೌಂದರ್ಯ ದಪಮದ ಪಮದ ಪಾ ದಪಗಮ ಸರೆನಿಕ ಮದಾದ ಪಮಗ ಪಾಪ ದಪಗಮ ಸರೆನಿಕ ಪ್ರಿಯೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಾಸಿ ನಗುದ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಮುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಾಸಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸೋತಿದೆ ಹೊಳೆವ ಕಣ್ಣೋಟಕ್ಕೆ ರಣವುತ ಹಿಗ್ಗಿದೆ ನಿನ್ನ ಈ ರೂಪಕ್ಕೆ ಮನವುತ ಸೋತಿದೆ
ಹೊಳೆವ ಕಣ್ಣೋಟಕ್ಕೆ ತನುಗುತ್ತಾ ಹಿಗ್ಗಿದೆ ಹೂವು ಮುಡಿದು ತೂರಿಗಡೆಯು ಬಾಗಿ ಬಲ್ಲುತ್ತದೆ ನಾಕಾಳೆ ಹಬ್ಬ ಸಂಗತಿ ಪ್ರೇಮ ಬಣ್ಣದ ಕೋಗಿಲೆ ನಾಚಿನ ಗುವಾ ಚಂಚಲೆ ಸಕನಾಲಿನ ತೋಳಿಂದ ಬಳಸಲೆ ಪ್ರೇಮ ಬಣ್ಣದ ಕೋಗಿಲೆ ಚಂಚಲೆ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬಣ್ಣದ ಕೋಗಿಲೆ ಚಂಚಲೆ ತೋಳಿಂದ ಬಳಸಲೆ ಕಾಂತೆ ನಿನ್ನಯ ಮನವು ಮೋಯಿಸೆ ಎನ್ನನು ಅಡಿ ಮಾಡುವವೇನೇ ನಿಂತಿ ಕರಗಳು ಕಾಂತೆ ನಿನ್ನಯ ಮನವು ಮೋಯಿಸೆ ಎನ್ನನು ನಿನ್ನೆ ಕರಗಳು ಅಡಿ ಮಾಡುವವೇನೇ ಸನಿಹಬಾರೆ ರೂಪಸಿ ನಾಟ್ಯಕಲಾದರೆ ನಾಯಕಿಯೇ ಭಾವಾವೇಶದಲ್ಲೂ ನೀನು ಸರಿಯೇ ನಾಟ್ಯಕಲಾದರೆ ನಾಯಕಿಯೇ ಭಾವಾವೇಶದಲ್ಲೂ ನೀನು ಸರಿಯೇ ಭಾವಾವೇಶದಲ್ಲೂ ನೀನು ಸರಿಯೇ ಭಾವಾವೇಶದಲ್ಲೂ ನೀನು ಸರಿಯೇ ಗಗನದಿಂದ ದರಗಿಳಿದ ಚಂದ ನರಸಿದ್ದಾರೆ ಗಗನದಿಂದ ದರಗಿಳಿದ ಚಂದ ನರಸಿದ್ದಾರೆ ರೇಯಸಿ ಸನಿಹಬಾರೆ ರೂಪಸಿ ಮನಸೋತೆನೋ ನಿಮಗೆ ಸ್ವಾಮಿ ದೇವಿ ಬಿಡು ಮೌನ ಬಾರ ಬಾಬಳಿಗೆ ಬಿಡು ಮೌನ ಬಾರ ಬಾಬಳಿಗೆ ಮುಡಿಯದ ಬಿಡಿ ಎಲ್ಲ ನಿನಗಾಗಿ ಕಾದಿದೆ ಒಲವು ಮುಡಿಯದ ಬಿಡಿ ಎಲ್ಲ ನಿನಗಾಗಿ ಕಾದಿದೆ ಇದು ಮಾನವು ತೋರಲಿ ಬಳಿಗೆ ಮಾತಂದ ನುಡಿವೆಯ ನಾಯೇನನ್ನು ಹೇಳಲಿನಲ್ಲ ಹೇಳೆಯ ನಾನಿನ್ನ ಬಿಡಲು ಎಂದಿಗೂ
ಮಧುರಾಧ ರಾಧ ಮಧುರಾಧ ನೂಕುವಂತ ಕೋಪ ನನ್ನಲೇಕೆ ನನ್ನ ರಾಜ ಸರಸದ ವೇಳೆ ದೂರ ನಿಲ್ಲಬೇಕೆ ಕೋಪ ಬೇಕೆ ನಿನಗಾಗಿ ತಂದೆ ಒಲವನ್ನು ತಂದೆ ಪ್ರಿಯ ನಿನಗಾಗಿ ತಂದೆ ಒಲವನ್ನು ತಂದೆ ನನದೆಲ್ಲ ನಿಂದೆ ಪ್ರಿಯ ಸ್ವಾಮಿ ಬಳಿ ಮಾತುವುದಿಲ್ಲವೇ ನನ್ನ ಮೇಲೆ ಕೋಪವೇ ಇಲ್ಲವೇ ಇಲ್ಲವೇ ಸಂತೋಷವೇ ಸ್ವಾಮಿ ಇಲ್ಲಿ ಬನ್ನಿ ಪ್ರಿಯ ಮನಸ್ಸೋ